ಹುರೇಗೌಡರು ಮತ್ತು ನಂಜೇಗೌಡರು ಸರಿಯಾದ ಸಂಶೋಧನೆ ಆಗದೆ ಅದರ ವಿಚಾರವಾಗಿ ಎಲ್ಲಿ ಬೇಕೋ ಅಲ್ಲಿ ಮಾತನಾಡತಕ್ಕಂತದ್ದು ಕೂಡ ಅಷ್ಟು ಸೂಕ್ತವಲ್ಲ ನಮಗೆ ಒಂದು ಗೊತ್ತು ಇತಿಹಾಸವನ್ನು ಅರಿತವನು ಸರಿಯಾಗಿ ಮತ್ತೊಂದು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಅಂತ ಇತಿಹಾಸವನ್ನು ಅರಿತವನು ಅಂತಂದ್ರೆ ಆಯಾ ಕಾಲದಲ್ಲಿ ವ್ಯಕ್ತಿಗಳು ಬದುಕಿದ್ದ ಕಾಲದಲ್ಲಿ ಅದಕ್ಕೆ ಪೂರಕವಾಗಿ ಬೇಕಾಗಿರತಕ್ಕಂತ ಶಿಲಾ ಶಾಸನಗಳಿರಬಹುದು ತಾಳೆಗರಿಗಳಿರಬಹುದು ಅವತ್ತ ಅಥವಾ ಅಂದಿನ ಸಮಕಾಲೀನ ವ್ಯಕ್ತಿಗಳು ಬದುಕಿದ್ದ ಸಮಕಾಲೀನ ಜಗತ್ತಿನ ವ್ಯಕ್ತಿಗಳು ಬರೆದಂತ ಚರಿತ್ರೆ ಇರಬಹುದು ಇಷ್ಟು ಸಿಗದೇನೆ ನಂತರದಲ್ಲಿ ಯಾರೇ ಬರೆದನೂ ಕೂಡ ಕಾಲ ಮತ್ತು ದೇಶದ ನಂತರದಲ್ಲಿ ಅದು ಸಾಕಷ್ಟು ಗೊಂದಲಕ್ಕೆ ಮತ್ತು ಅನುಮಾನಕ್ಕೆ ಕಾರಣ ಆಗುತ್ತೆ ಇವತ್ತು ಸಮುದಾಯಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಮಾಡಬೇಕಾಗಿರತಕ್ಕಂತ ಸಾಕಷ್ಟು ವಿಚಾರಗಳಿವೆ ಕೆಲಸಗಳಿವೆ ಅವೆಲ್ಲವನ್ನೂ ಕೂಡ ಹಿಂದೆ ಇಟ್ಟು ಈ ವಿಚಾರವನ್ನು ಅಷ್ಟೇ ಮುಂದೆ ಇಟ್ಟುಕೊಂಡು ಬಹಳ ಗೊಂದಲಗಳನ್ನು ಸೃಷ್ಟಿ ಮಾಡತಕ್ಕಂಥದ್ದು ಸರಿಯಲ್ಲ ಎಂಬ ಹೇಳಿಕೆಯನ್ನು ಮತ್ತು ಸಜೆಷನ್ನ ಯಾರ್ಯಾರು ಮುಂದೆ ನಿಂತು ಮಾಡ್ತಾ ಇರೋ ಎಲ್ಲರೂ ಕೂಡ ನಾವು ಸರಿಯಾದ ರೀತಿಯಲ್ಲಿ ಹೇಳಿ ಆಗಿದೆ ನಮ್ಮ ಸಿ ಟಿ ರವಿ ಇರ್ಬೋದು ಅಶ್ವತ್ಥನಾರಾಯಣ ಅವರಿರ್ಬೋದು ಗೋಪಾಲಯ್ಯ ಇರ್ಬೋದು ಅಥವಾ ಈ ವಿಚಾರದಲ್ಲಿ ಯಾರ್ಯಾರು ಮಾತನಾಡ್ತಾ ಇದ್ರು ಅವರೆಲ್ಲರಿಗೂ ಕೂಡ ಸರಿಯಾದ ಇತಿಹಾಸದ ಹಿನ್ನೆಲೆಯ ಮನದಟ್ಟನ್ನು ಮಾಡಿಕೊಟ್ಟದ್ರಿಂದ ಅವರು ಸುಮ್ಮನೆ ಆಗಬೇಕು ಸುಮ್ಮನೆ ಆಗಿದ್ರೆ ಅಂತ ನಾವು ಭಾವಿಸ್ತೇವೆ ಕಲ್ಪನೆ ಮಾಡ್ಕೊಂಡು ಬರೀತಕ್ಕಂಥದ್ದು ಕಾದಂಬರಿ ಆಗುತ್ತೆ ಶಾಸನಗಳು ಮತ್ತು ಇತಿಹಾಸದ ಹಿನ್ನೆಲೆಯಲ್ಲಿ ಬರೆದಂತಹದ್ದು ಮುಂದಿನ ಪೀಳಿಗೆಗೆ ಒಂದಿಷ್ಟು ಶಕ್ತಿ ಆಗುತ್ತೆ ಅಂತಹದ್ದು ಯಾವುದೂ ಕೂಡ ಇದುವರೆಗೂ ಕೂಡ ಕಂಡು ಬಾರದೇ ಇರೋದ್ರಿಂದ ಇಂತಹ ಹೇಳಿಕೆಗಳ ಮುಖಾಂತರ ಯುವಕರಲ್ಲಿ ಮತ್ತು ಸಮಕಾಲೀನ ಜಗತ್ತಿನಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡಿ ವ್ಯಕ್ತಿಗಳ ಶಕ್ತಿಯನ್ನು ಹಾಳು ಮಾಡಬಾರದು ಸಮುದಾಯಕ್ಕೆ ಧಕ್ಕೆಯನ್ನು ಕೂಡ ತರಬಾರದು ಇನ್ನು ಮುಂದುವರೆದು ಯಾವ ವಿಚಾರ ಪ್ರಸ್ತಾಪ ಮಾಡ್ತಾ ಇದೆಯೋ ಈ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ಹುರಿಗೌಡರು ಮತ್ತು ನಂಜೇಗೌಡರ ಬಗ್ಗೆ ಇತಿಹಾಸವನ್ನು ಸಾರ್ತಕ್ಕಂಥ ನಮೂದನೆ ಆಗಿರ್ತಕ್ಕಂಥ ಅಥವಾ ಶಾಸನಗಳು ಸಿಕ್ಕದ್ದೇ ಆದರೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಸರಿಯಾದ ರೀತಿಯಲ್ಲಿ ತಂದು ಒಪ್ಪಿಸಿದ್ದೇ ಆದರೆ ನಂತರದ ಅದೆಲ್ಲವನ್ನು ಕೂಡ ಕ್ರೋಢೀಕರಿಸಿ ಯಾಕಂದರೆ ಶಾಸನ ತಜ್ಞರು ಇರ್ತಾರೆ ಮತ್ತು ಕಾರ್ಬನ್ ಡೇಟಿಂಗ್ ಮಾಡ್ತಕ್ಕಂಥ ಟೆಕ್ನಾಲಜಿ ಕೂಡ ನಮ್ಮಲ್ಲಿ ಇದೆ ಇತಿಹಾಸವನ್ನು ವಿಮರ್ಶೆ ಮಾಡ್ತಕ್ಕಂಥ ಐತಿಹಾಸಿಕ ಶ್ರೇಷ್ಠ ವಿಮರ್ಶಕರು ಇದ್ದಾರೆ ಇವರೆಲ್ಲರನ್ನು ಕೂಡ ಇಟ್ಟುಕೊಂಡು ತಂದುಕೊಟ್ಟಂಥ ಮಾಹಿತಿಯನ್ನು ಓರೆಗಚ್ಚಿ ನಂತರದಲ್ಲಿ ನಿರ್ಧಾರಕ್ಕೆ ಬದಲಾಗುತ್ತೆ ಆದರೆ ಪ್ರಸ್ತುತ ನಡೀತಾ ಇರ್ತಕ್ಕಂಥದ್ದು ಒಂದು ಗೊಂದಲಕ್ಕೆ ಮತ್ತೊಂದು ಸಮುದಾಯದ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತದೆ ಇದನ್ನು ತಕ್ಷಣ ನಿಲ್ಲಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಆಗ್ರಹ ಆಗಿದೆ ಕೆಲವರು ಹೇಳ್ತಾರೆ ಕಾಕಾ ರಾಜೇಗೌಡರು ದೇಜೇಗೌಡ ಅವರು ಪ್ರಸ್ತಾಪ ಮಾಡಿದಂಥ ಸುವರ್ಣ ಮಂಡ್ಯದಲ್ಲಿ ಆಗಿರತಕ್ಕಂಥ ವಿಚಾರವನ್ನು ಹೇಳ್ತಾರೆ ಅಲ್ಲ ಕಾಕಾ ರಾಜೇಗೌಡರು ಹೇಳಿದರು ಸಾಮಾನ್ಯವಾಗಿ ಪ್ರತಿಯೊಂದು ವಿಚಾರದಲ್ಲಿ ಕೂಡ ಒಂದೊಂದು ಪುಸ್ತಕಗಳು ಎಲ್ಲೋ ಒಂದು ಕಡೆ ಬಂದಿರ್ತವೆ ಅಕ್ಕರಾಜೇಗೌಡರು ಎಲ್ಲಿಯೂ ಕೂಡ ಅವರು ಬರೆದಂಥ ಪುಸ್ತಕದಲ್ಲಿ ಟಿಪ್ಪು ಮತ್ತು ಹುರೇಗೌಡರ ವಿಚಾರವನ್ನು ನೇರವಾಗಿ ಮೆನ್ಷನ್ ಮಾಡಿದ್ದ ಅವರು ಹೇಳಿರ್ತಕ್ಕಂತಹದ್ದು ನಾನು ಓದಿದ್ದೇನೆ ಮುಂದುವರೆದು ಹುರೇಗೌಡರು ಮತ್ತು ನಂಜೇಗೌಡರು ಮತ್ತು ಅವತ್ತಿನ ಒಂದು ಪಡೆ ದೇಶವನ್ನು ವಿಮುಕ್ತಿಗೊಳಿಸುವ ನಿಟ್ಟಿನಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ಮಾಡಲಿಕ್ಕಾಗಿ ಬ್ರಿಟಿಷ್ನರ ವಿರುದ್ಧ ತಿರುಗಿ ಬಿದ್ದು ದೇಶವನ್ನು ಸ್ವಾತಂತ್ರ್ಯಗೊಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ಸಾಧನೆ ಮಾಡಿರುವಂತಕ್ಕಂಥ ಇತಿಹಾಸ ಇದೆ ಇದನ್ನು ಬೇಕಿದ್ರೆ ನಾವು ಪರಿಶೀಲನೆ ಮಾಡಲಿಕ್ಕೆ ಅವಕಾಶ ಒಟ್ಟಾರೆ ಇದುವರೆಗೂ ಕೂಡ ಆಗ್ತಾ ಇರ್ತಕ್ಕಂಥ ಗೊಂದಲಗಳು ಮತ್ತು ಅಮೂಲ್ಯವಾಗಿರ್ತಕ್ಕಂಥ ನಮ್ಮ ಯುವಕರ ಸಮಯವನ್ನು ಈ ವಿನಾಕಾರಣವಾಗಿರ್ತಕ್ಕಂಥ ಚರ್ಚೆಗಳ ಮುಖಾಂತರ ಅವ್ರ ಶಕ್ತಿಯನ್ನು ಹಾಳು ಮಾಡಬಾರ್ದು ಮತ್ತೊಂದು ಸಮಾಜಕ್ಕೆ ಸರಿಯಾಗಿರ್ತಕ್ಕಂಥ ಆಧುನಿಕ ಜಗತ್ತಿನ ಮಾಹಿತಿಯನ್ನು ಕೊಡದಾಗಣೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಆಗಬಾರ್ದು ಅಂತ ನಾವು ಮುಖಾಂತರ ಕೇಳ್ತೇವೆ ಮಾರ್ಚ್ನಲ್ಲಿ ಕರ್ನಾಟಕದ ಟ್ರೆಂಡ್ ಹೇಗಿದೆ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರುತ್ತಾ ಕಾಂಗ್ರೆಸ್ ಕತೆ ಏನಾಗುತ್ತೆ ಜೆಡಿಎಸ್ ಗೆ ಎಷ್ಟು ಸೀಟ್ ಬರುತ್ತೆ ರಾಜ್ಯದ ಮತದಾರರ ಚಿತ್ತ ಯಾರತ್ತ ರೆಡ್ಡಿ ಪಾರ್ಟಿ ಆಮ್ ಆದ್ಮಿ ಪಾರ್ಟಿಯ ಹಣೆಬರಹ ಏನು ಕರ್ನಾಟಕ ಟಿವಿಯಲ್ಲಿ ಮಾರ್ಚ್ ತಿಂಗಳ ಮೆಗಾ ಸರ್ವೆ ರಾಜಕೀಯ ವರದಿ ಅಂದ್ರೆ ಕರ್ನಾಟಕ ಟಿವಿ